ಹಾಗೆ ನಿನ್ನನ್ನು ಕರೆದು ಕೇಳುವ ವಿಚಾರ ಇಷ್ಟೇ ಮತ್ತೇನಲ್ಲ. ಸರಿಯಾಗಿ ನಮ್ಮನ್ನು ನೋಡ. ದೇವರೇ, ನಿಮಗೆ ದಾರಿಯಲ್ಲಿ ಬರ್ತಾ ಎಂದು ಒಂದು ಹೊಳೆ ಸಿಕ್ಕಿಲ್ವ? ಎಲ್ಲ ಸಿಕ್ಕಿದ್ರೆ ನಿಮ್ಮಂತ ಜನ ಸಿಕ್ಕಿಲ್ಲ. ಗೊತ್ತುಂಟು, ನಿಮ್ಮಂತ ಬಟ್ ಅವ್ರು ಹೇಳಲ್ಲ ನಾನು. ಈಗ ಮನೆಗೊಂಡಿದೆ ಈ ವಸ್ತ್ರ. ಹೌದೌದು, ಶುಚಿಯಾದಂತ ವಸ್ತ್ರ. ನೀನು ಕೊಟ್ಟು ನಿನ್ನ ಆಲೆಯನ್ನು ಸೇರು. ಇದನ್ನು ಕೊಡಬೇಕು. ಕೇಳಲಿಲ್ಲ, ಚಿನ್ನ ಕೇಳಲಿಲ್ಲ, ಅದು ಕೇಳಲಿಕ್ಕೆ ನೀವು ಜನವೂ ಅಲ್ಲ, ಕೊಡುವ ನಾನು ಅಲ್ಲ, ನಾನು ಆಚರಿಸೋದಲ್ಲ. ಗೊತ್ತುಂಟಾ? ವಸ್ತ್ರ ಅಂತ ಸಾಮಾನ್ಯದಲ್ಲ, ಅದು ರಾಜರ ವಸ್ತ್ರ. ಅದನ್ನು ತೊಡ್ಲಿಕ್ಕೆ ಒಂದು ಯೋಗ್ಯತೆ ಅಂತ ಬೇಕಾ? ನಾನು ಸಾಮಾನ್ಯ ದಾರಿ ಬದಿ ಹೋಗೋರಲ್ಲ ಹಾಕುವುದಲ್ಲ. ಗೊತ್ತುಂಟಲ್ಲ? ಅರಸರ ಕೊಡುವುದು ಅದನ್ನು. ಯಾರು? ಯಾವ ಅರಸರು? ನಮ್ಮಿಂದ ಇಲ್ಲಿ ಅರಸನ ಅಂತ ಕಂಸ ಮಹಾರಾಜ. ನಾವು ನೀರಲ್ವೇ ಅಲ್ಲ, ಮತ್ತೆ ನೀವ್ಯಾರು? ಆತನಿಗೆ ನಾವು ಅಳಿಯಂದಿರು, ಮುತ್ತಿನ ಅಳಿಯಂದಿರು. ನೀನು? ಅವನು ಕೃಷ್ಣ, ನಾನೇ ಬಲರಾಮ. ಕೃಷ್ಣರು ನೀವು? ಏನೀಗ ನೀವು ನಾವು ವಸ್ತ್ರವನ್ನು ಕೊಟ್ಟೆ ಅಂತ ಹೇಳಾದ್ರೆ ಅನ್ಯರಿಗೆ ಕೊಟ್ಟಾಗ ಆಗಲಿಕ್ಕಿಲ್ಲ, ಅಳಿಯಂದ್ರಿಗೆ ಕೊಟ್ಟಾಗ ಆಯ್ತು. ಅದ ಕಾರಣದಿಂದ ಆ ಶುದ್ಧವಾದಂತ ಬಟ್ಟೆಯನ್ನು ಧರಿಸಿ ನಾವು ಮದುವೆಗೆ ಹೋಗ್ತೇವೆ. ಕೊಡ್ತೀಯಾ? ರಾಮಕೃಷ್ಣ ನೀವು ಹೊಕ್ಕಿನ ಮಾತಲ್ವಾ? ಮಾವನಿಗೆ ಅಳಿಯಂದಿರು. ನೀವು ನನ್ನ ಕೈಗೆ ಸಿಕ್ಕಬೇಕಂತ ನಾನು ಕಾಯ್ತಾ ಇದ್ದವ. ಯಾಕೆ? ನಿಮ್ಮನ್ನೊಂದು ಕಷ್ಟ ಪೂರೈಸಬೇಕಂತ ಕಾಯ್ತಾ ಇದ್ದವ. ಹೌದಲ್ವಾ? ನಿಮ್ಗೆ ಒತ್ತು ಕೊಡ್ಬೇಕಲ್ಲ? ಒತ್ತು ಅಲ್ಲ, ಹಿಡಿದ ಚಾವಟಿಯಲ್ಲಿ ಬೇರೆ ಬೇರೆ ನಾಚ ಕೇಳಿಕ್ಕಿಲ್ಲ ಅಲ್ವಾ? ಹಂಗೆ ಕೊಡ್ತೀಯ ನೀನು? ಕೊಡ್ತೀಯ?
ನೇರವಾಗಿ ಮೌನ ಆಗ್ತಾವೆ. ಪೂರ್ವದಲ್ಲಿ ಮತಾನೆ ಒಂದು ಯಾರಿಗೆ ಬಂತು ತಾನೆ ಅದನ್ನ ಕೊಂದು ಮುಗಿಸಿದ್ದಾಗಿದೆ ಕೊಲೆಯ ಪೀಡೆ ಹಾಗೆ ಆ ಪೀಡೆ ತೊಲಗಿಸುವಂತ ಆಯ್ತು. ಒಬ್ಬೆ ಡೊಂಕನ್ನು ಬಿದ್ದಿದ ಹಾಗಾಗುಂಟು. ಶಸ್ತ್ರಾಗಾರವನ್ನು ಪ್ರವೇಶಿಸಿದಾಗ ನಮ್ಮ ಲಕ್ಷ್ಯವನ್ನು ಪ್ರಧಾನವಾಗಿ ಸೆಳೆದಿದ್ದು ಇಷ್ಟುದ್ದ ಈಗಿಂದ ತಾನೆ ಮುಚ್ಚುಳಕ್ಕೆ ಹೋದಾಗ ಅದು ಮುರಿದು ಬಿತ್ತು. ಹೌದು, ಇದು ನಮ್ಮ ಪ್ರವೇಶ ಮಾವ ಅಲ್ವಾ? ಅಲ್ಲಿಗೆ ಅನುದಿನವು ಗಂಧ ಚಂದನವನ್ನು ಆರೋಗ್ಯತರುತ್ತಿರುವಂತಹ ಕುಬ್ಜೆ. ಹೌದೌದು, ಅಂಕುಡೊಂಕಾಗಿದ್ದಳು. ಹೌದು, ಅವನ ಅಂಕುಡೊಂಕನ್ನ ತಿಂತಿದ್ರು, ಒಳ್ಳೆ ಹೆಣ್ಣನ್ನಾಗಿ ಮಾಡಿದ್ರು. ಆಮೇಲೆ ಮುಂದೆ ಬಂದ್ರು. ನಿಮ್ಮ ಬಟ್ಟೆ ಒಗಿತಾ ಇದ್ದಾನೆ ರಜಕ. ಎನ್ನುವುದೇ ಪ್ರಸಿದ್ಧಿ. ಅವನಿಗೆ ಬಟ್ಟೆ ಕಂಚನ ತಲೆಗೆ ಹೊತ್ತಾಗಿ ಕೊಂಡಾಡ್ತಿದ್ರು. ಆಮೇಲೆ ಮುಂದೆ ಬಂದ್ರು. ಬರುವಾಗ ಕೋಲೆಯ ಪೀಡೆ ಎಂಬಂತ ಆನೆ ಎನ್ನಲ್ಲಿ ಬಂತು. ಆನೆಯನ್ನು ಮರ್ತಿಸಿದ್ದಾರೆ. ಕೊನೆಗೆ ಶಸ್ತ್ರಾಗಾರವನ್ನು ಪ್ರವೇಶ ಮಾಡಿದ್ರು. ನೀವು ಪೂಜಿಸಿದ್ದಂತ ಪಿಲ್ಲನ್ನು ಮುರಿದು ಹಾಕಿದ್ದಾರೆ, ಮುಂದೆ ಹಾಕಿದ್ದಾರೆ. ಮುಂದೆ ಅದು ಬರ್ತಾ ಇದ್ದಾರೆ. ಕೋವಳರ ವರ್ತಮಾನವ ಕೇಳಿ ಚಿತ್ತದಲ್ಲಿ ವರ್ತಮಾನವ ಕೇಳಿ ಚಿತ್ತದಲ್ಲಿ ಕರುಣಂದು ವ್ಯರ್ಥ ಮರಿದಿದೆ ವ್ಯರ್ಥ ಮರಿದಿದೆ ಶಿವ ಶಿವ